ನಾನು ಶೋಭಾ ನಿಜ್ಗಲ್. ಇವತ್ತು ವಾಟರ್ ಮೆಲನ್ ಸ್ಟೈಲಲ್ಲಿ ಸ್ವೀಟ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಒಂದು ಅರ್ಧ ಕಪ್ಪು ಕಾಜು ಹಾಕ್ಕೊಂಡಿದ್ದೀನಿ, ಅದನ್ನು ಪೌಡರ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿನ ಸಿಪ್ಪೆಯಲ್ಲಿ ಸೈಡಿಂದ ತೆಗೆದು ಅದಕ್ಕೆ ಈ ಥರ ಮಿಕ್ಸಿ ಮಾಡ್ಕೊಳ್ಳೋಣ. ಡ್ರೈ ಕೊಕೊನಟ್ ಮಾರ್ಕೆಟಲ್ಲಿ ಸಿಗುತ್ತೆ, ಅದಿಲ್ಲದೆ ಇದ್ದರೆ ಈ ಥರನೂ ಮಾಡ್ಕೋಬೋದು. ನೋಡಿ ಆಗಿದೆ. ಅದಕ್ಕೆ ಸೀಡ್ಸ್ಗೋಸ್ಕರ ಎಳ್ಳು ಹಾಕ್ಕೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ, ಮತ್ತು ಒಂದು ಕಪ್ಪು ಹಾಲು ಹಾಕಿ ಮೀಡಿಯಮ್ ಫ್ಲೇಮ್ ಮೇಲೆ ಈ ಥರ ಒಂದು ಬಾಯ್ಲ್ ಆಗಬೇಕು, ಅದು ಒಂದು ಕುದಿ ಬರಬೇಕು. ಅದಕ್ಕೆ ಕಾಜು ಪೇಸ್ಟ್ ಅದನ್ನು ಹಾಕ್ತಾಯಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿರೋದು. ಮತ್ತು ಇದನ್ನು ಕೊಕೊನಟನ್ನು ಹಾಕ್ತಾಯಿದ್ದೀನಿ. ಹಾಕಿ ನಿಧಾನಕ್ಕೆ ಈ ಥರ ಹುರ್ಕೋತಾ ಇರಬೇಕು. ಇದಕ್ಕೆ ಕಾಜು ಪೌಡರು ಹಾಕೋಬೋದು, ಮತ್ತು ಮಿಲ್ಕ್ ಪೌಡರು ಹಾಕೋಬೋದು. ಸೊ ನಾನಿಲ್ಲಿ ಖೋವಾ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಶುಗರ್ ಪೌಡರು ಅದು ಒಂದು ಅರ್ಧ ಕಪ್ಪು. ಖೋವಾ ಹಾಕ್ಕೊಂಡಿದ್ದೀನಿ, ಖೋವಾನು ಚೆನ್ನಾಗಿ ಹುರ್ಕೊಳ್ಳೋಣ. ದಿವಾಲಿ ಹಬ್ಬದ ಟೈಮಲ್ಲಿ, ಹೋಲಿ ಹಬ್ಬದ ಟೈಮಲ್ಲಿ ಈ ಥರ ಸ್ವೀಟ್ಸ್ಗಳನ್ನ ಮಾಡ್ಕೋಬೋದು. ಅದು ಹುರಿದಿರೋದನ್ನು ಇದಕ್ಕೆ ಖೋವಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಆಗಬೇಕು, ಗಟ್ಟಿ ಆಗ್ತಾಯಿದೆ. ಸೊ ಅದನ್ನು ಒಂದು 3 ಬೌಲ್ ತೊಗೊಂಡಿದ್ದೀನಿ. ಸೊ ವಾಟರ್ ಮೆಲನ್ನು ವೈಟು, ರೆಡ್ಡು, ಗ್ರೀನು ಇರೋದ್ರಿಂದ ಇದಕ್ಕೆ ಶೇಡ್ಸ್ ಹಾಕ್ತಾಯಿದ್ದೀನಿ. ಅದಕ್ಕೆ ಇದು ಗ್ರೀನ್ ಕಲರ್ ಫುಡ್ ಕಲರ್ನ ಯೂಸ್ ಮಾಡ್ತಾ ಇರೋದು, ರೆಡ್ ಆಗುತ್ತೆ ಇದಕ್ಕೆ, ರೆಡ್ ಕಲರು. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸ್ಪೂನಿಂದನೂ ಕಲಿಸ್ಬೋದು, ಕೈಯಿಂದನೂ ಕಲಿಸ್ಬೋದು. ನೋಡಿ ಆಗಿದೆ, ರೆಡ್ ಕಲರ್, ಒಳಗಡೆ ರೆಡ್ ಇರೋದ್ರಿಂದ ನಾನು ಈ ಥರ ಮಾಡಿರೋದು. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದು ಗ್ರೀನ್ ಕಲರು. ಮೂರು ಈಕ್ವಲ್ ಆಗಿ ತೊಗೋಬೇಕು, ಕ್ವಾಂಟಿಟಿ ಒಂದೇ ಥರ. ಅದಕ್ಕೆ ಈ ಥರ ರೌಂಡ್ ಮಾಡಿಕೊಂಡು 4 ಈ ಥರ ಬೌಲ್ಸ್ ಮಾಡ್ಕೊಳ್ಳೋಣ ರೌಂಡ್ಗೆ. ವೈಟ್ ಕಲರ್ ಅದನ್ನು ಅದೇ ಥರ ಸೇಮು ಎಲ್ಲನೂ 4 ಮಾಡ್ಕೋಬೇಕು. ವೈಟು ಸ್ವಲ್ಪ ಕಮ್ಮಿ, ರೆಡ್ದು ಒಂಚೂರು ಜಾಸ್ತಿ, ಗ್ರೀನ್ ಅದಕ್ಕಿಂತಲೂ ಒಂಚೂರು ಜಾಸ್ತಿ. ಈ ಥರ ಉಂಡೆಗಳನ್ನ ಮಾಡ್ಕೋಬೇಕು. ಇದು ಗ್ರೀನ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅದು ಲೇಯರ್ಗೋಸ್ಕರ. ಈ ಥರ ಫಸ್ಟ್, ಸೆಕೆಂಡ್, ಥರ್ಡು ಅಂತ ವೈಟ್ ಈ ಥರ ತೊಗೊಂಡು ಚಪ್ಪಟೆ ಕೈಯಿಂದ ಆ ಥರ ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ. ಇದರೊಳಗಡೆ ಈ ರೆಡ್ಡನ್ನು ಇಟ್ಟು ಕ್ಲೋಸ್ ಮಾಡೋಣ. ಎಲ್ಲನೂ ಅದೇ ಥರ 4 ಹಾಗೆ ಮಾಡ್ಕೊಳ್ಳೋಣ. ಆಮೇಲೆ ಗ್ರೀನು ಅಷ್ಟೇ, ಗ್ರೀನ್ ತೊಗೊಂಡು ಅದನ್ನು ಈ ಥರ ಕೈಯಿಂದ ಚೆನ್ನಾಗಿ ಚಿಕ್ಕ ಪೂರಿ ಥರ ಕೈಯಿಂದನೇ ಪ್ರೆಸ್ ಮಾಡ್ಕೋಬೇಕು ನಿಧಾನಕ್ಕೆ. ನೋಡಿ ಹೀಗೆ ಅದರಲ್ಲಿ ಇದನ್ನು ಇಟ್ಟು ನೀಟಾಗಿ ಅದನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಕೈಯಿಂದ ಮತ್ತೆ ಆ ಥರ ರೌಂಡ್ ಮಾಡಿ ಎಲ್ಲನೂ ಇದೇ ಥರ ಮಾಡಿಕೊಂಡು ಒಂದು 10 ನಿಮಿಷ ಫ್ರೀಜರಲ್ಲಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದನ್ನು ಆದ ತಕ್ಷಣ
ಈ ಥರ ಕೈಯಲ್ಲಿ ಹಿಡಿದು ಕಟ್ ಮಾಡಿದ್ರೆ ಸೇಮ್ ವಾಟರ್ ಮೆಲನ್ ಶೇಪು, ವಾಟರ್ ಮೆಲನ್ ಥರನೇ ಇದೆ. ನೋಡೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿದೆ. ಇದೇ ಥರ ಈಸಿ ರೆಸಿಪೀಸ್ನ ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.